ಅವ್ರು ನಿದ್ದೆ ಮಾಡ್ತಾ ಇದ್ದಾರೆ, ಅದಕ್ಕೆ ಇವ್ರು ಬಂದಿದ್ದಾರೆ ಈಗ. ನಮ್ಮ ಪಾರ್ಟಿಸಿಪೆಂಟ್ಸ್ಗೆ ಒಂದ್ಸಲ ಚಪ್ಪಾಳೆ ಬರಲಿ. ಎಲ್ರದ್ದು ಪರಿಚಯ ಮಾಡ್ಕೊಳ್ಳೋಣ. ಸರ್, ತಮ್ಮ ಹೆಸರು? ಸಂಗಮೇಶ್ವರ್. ಸಂಗಮೇಶ್ವರ್. ಕೇಶವ್. ಕೇಶವ್. ಸತ್ಯ. ಸತ್ಯ. ಅನ್ನಪೂರ್ಣ. ಅನ್ನಪೂರ್ಣ. ಜಯ. ಜಯ. ಲಾವಣ್ಯ. ಲಾವಣ್ಯ. ಓಕೆ, ಸೊ ನಮ್ಮ 6 ಜನ ಪಾರ್ಟಿಸಿಪೆಂಟ್ಸ್ ಇಲ್ಲಿದ್ದಾರೆ. ತುಂಬ ಸಿಂಪಲ್. ನಿದ್ದೆ ಅಂತ ನಾನು ಕೇಳಿದೆ. ನಿದ್ದೆ ಮಾಡುವಾಗ ಎಷ್ಟು ಜನ ಗೊರಕೆ ಯಾವ್ಯಾವ ಸ್ಟೈಲಲ್ಲಿ ಹೊಡಿತಾರೆ ಅಲ್ವಾ? ಇವತ್ತು ಈ ಪಾರ್ಟಿಸಿಪೆಂಟ್ಸಲ್ಲಿ ನಮ್ಮ ಕನ್ನಡ ಬಳಗ ಕುಂಭಕರ್ಣ ಅಥವಾ ಕುಂಭಕರ್ಣಿ ಇರ್ಬೋದು ಬಿಡಿ, ಯಾರಾಗ್ತಾರೆ ಅಂತ ನೋಡೋಣ. ಒಬ್ರೊಬ್ರಾಗೆ ಬನ್ನಿ. ಲಾವಣ್ಯವ್ರೆ, ನೀವು ಶುರು ಮಾಡ್ತೀರಾ? ನೀವು ಶುರು ಮಾಡೋಣ. ಆ ಕಡೆಯಿಂದ ಹೊರಡ ಆಗಿದ್ರೆ ಅವರಿಂದ ಲೇಡೀಸ್ ಫಸ್ಟ್ ಅಂತ ಅವ್ರಂತಾರೆ. ಇವ್ರ ಪಾಪ ಆ ಕಡೆ ಅಂತಿದ್ದಾರೆ. ಲಾವಣ್ಯವ್ರೆ, ನೀವೇ ಬನ್ನಿ. ಪರವಾಗಿಲ್ಲ, ಬನ್ನಿ. ಅಷ್ಟೇ ಗೊರಕೆ ಹೊಡಿಬೇಕು, ಬನ್ನಿ. ಸೊ ಲಾವಣ್ಯ ಅವರು ಯಾವ ಥರ ಗೊರಕೆ ಹೊಡಿತಾರೆ ಅಂತ ನೋಡೋಣ. ಎಲ್ಲರೂ ಸೈಲೆಂಟ್ ಆಗಿರಿ. ಎಷ್ಟು ಜೋರಾಗಿ ಗೊರಕೆ ಹೊಡಿತಾರೆ ಇವರು ಅಂತ ನೋಡೋಣ. ಲಾವಣ್ಯ ಅವರೇ, ವೆರೈಟಿ ಗೊರಕೆ ಹೊಡೆದ್ರಲ್ಲ ನೀವು. ಸೊ ವೆಂಕಟೇಶ್ ಡಸ್ ಇಟ್. ಸೀರಿಯಸ್ಲಿನಾ? ನೋಡ್ರಿ, ಇನ್ನೊಂದ್ಸಲ ವೆರೈಟಿ ಗೊರಕೆ ನಾನು ನೋಡಲೇಬೇಕು ನಿಜವಾಗ್ಲೂ. ಪ್ಲೀಸ್, ಇನ್ನೊಂದ್ಸಲ ಪ್ಲೀಸ್, ನಮಗೋಸ್ಕರ ಅವರಿಗೋಸ್ಕರ ಪ್ಲೀಸ್. ಚಪ್ಪಾಳೆ ಚಪ್ಪಾಳೆ. ಥ್ಯಾಂಕ್ ಯು, ಥ್ಯಾಂಕ್ ಯು. ಜಯ ಮೇಡಮ್, ನಿಮ್ಮ ಸರ್ದಿ. ಓಕೆ, ಒಬ್ರು ಈ ಕಡೆ ಒಬ್ರು ಆ ಕಡೆ. ಆಯ್ತು, ಆಲ್ಟರ್ನೇಟ್. ಇವಾಗ ನಿಮ್ಮ ಸರ್ದಿ, ನೀವು ತಪ್ಪಿಸ್ಕೊಳಕ್ಕಾಗಲ್ಲ. ಇಲ್ಲ, ಆಗೋಯ್ತಲ್ಲ. ಲಾವಣ್ಯ ಅವ್ರು ಹೇಳ್ಬಿಟ್ರಲ್ಲ, ಲೇಡೀಸ್ ಫಸ್ಟ್ ಆಗೋಯ್ತಲ್ಲ. ಬನ್ನಿ ಬನ್ನಿ, ಸೆಂಟರ್ ಸ್ಟೇಜಿಗೆ ಬನ್ನಿ. ನೋಡ್ಲಿ, ಬೇಕಂತಂದ್ರೆ ಕಣ್ಣು ಮುಚ್ಕೊಂಡೇ ನೀವು ಗೊರಕೆ ಹೊಡಿಬೋದು. ಗೊರಕೆ ಯಾವ ಸ್ಟೈಲಲ್ಲಿ ಗೊರಕೆ ನಿಮ್ಮ ಇಷ್ಟ. ಯಾವ ಸ್ಟೈಲಲ್ಲಿ ಬೇಕಾದ್ರೂ ನೀವು ಗೊರಕೆ ಹೊಡೆಯೋದನ್ನಾದ್ರೂ ತೋರಿಸ್ಬೋದು, ಅಥವಾ ನಿಮ್ಮ ಮನೆಯವ್ರು ಯಾರಾದರೂ ಗೊರಕೆ ಹೊಡೆಯೋದನ್ನಾದ್ರೂ ತೋರಿಸ್ಬೋದು, ನಿಮ್ಮ ಇಷ್ಟ. ಆದರೆ ಅದು ಯಾರು ಗೊರಕೆ ಅಂತ ಹೇಳಿಬಿಟ್ಟು ತೋರಿಸಿ, ಆಯ್ತಾ? ಒಂದು ಜೋಕ್ ಪ್ಲೀಸ್, ಜೋಕ್. ನಾನು ಗೊರಕೆ ಹೊಡಿತೀನಿ ಎಲ್ಲ ಗೊತ್ತಿಲ್ಲ, ನನ್ನ ವೈಫ್ ಕೇಳಿದ್ರೆ ಗೊತ್ತಾಗುತ್ತೆ. ಬಟ್ ಅವ್ರು ಹೊಡೆಯೋದಂತೂ ನನಗೆ ಗೊತ್ತು, ಸೊ ಅದನ್ನು ತೋರಿಸ್ತಾ ಇದ್ದೀನಿ. ರಾತ್ರಿ ಮಲ್ಕೊಂಡಾದ್ಮೇಲೆ ನನಗೆ ಎಲ್ಲೋ ಹೆಲಿಕಾಪ್ಟರ್ ಹೋಗ್ತಿದೆ ಅನಿಸುತ್ತೆ. ನೋಡಿದ್ರೆ ಹೊರಗೆ ಹೊಡಿತಾ ಇರ್ತಕ್ಕಂಥ ಅವ್ರು ಹೆಂಗೆ ಅಂತ ತೋರಿಸ್ತೀನಿ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸೋ ಮಚ್. ನಿಮ್ಮ ವೈಫ್ ಹೆಸರು? ವೈಫ್ ಹೆಸರು ಹೇಳ್ಬೇಕಾ? ಬೇಡ, ಬಂದು ಹೊಡಿತೀನಿ ಆಮೇಲೆ. ನನಗೆ ಬೇಡ. ಪರವಾಗಿಲ್ಲ ಸರ್, ಹೇಳಿ, ನಾವು ನೋಡಬೇಕು. ಭವ್ಯಶ್ರೀ. ಭವ್ಯಶ್ರೀ. ಭವ್ಯಶ್ರೀ ಅವ್ರು ಎಲ್ಲಿದ್ದೀರಾ? ಭವ್ಯಶ್ರೀ ಅವರೇ, ಚಪ್ಪಾಳೆ ಬರಲಿ ಅವ್ರಿಗೆ. ಇಬ್ರಿಗೂ ಅವ್ರು ಹೊಡೆಯೋದು ನೀವು ತೋರಿಸಿರೋದಲ್ಲ ಗೊರಕೆ. ಜಯ ಮೇಡಮ್, ಇವಾಗ ನಿಮ್ಮ ಸರ್ದಿ. ನಾನು ಗೊರಕೆ ಹೊಡಿದ್ದು ನನಗೆ ಗೊತ್ತಿಲ್ಲ, ಬಟ್ ಐ ಥಿಂಕ್ ಇಟ್ ಶುಡ್ ಬಿ ಲೈಕ್ ಮ್ಯೂಸಿಕಲ್, ಏನೋ ಲೈಕ್ ಮ್ಯೂಸಿಕ್. ಥ್ಯಾಂಕ್ ಯು, ಥ್ಯಾಂಕ್ ಯು. ಚಪ್ಪಾಳೆ. ಕೇಶವ್ ಸರ್. ನಾನು ಸಿಕ್ಕಾಪಟ್ಟೆ ಗೊರಕೆ ಹೊಡಿತೀನಿ ಅಂತೇಳಿ ನಾನು ಹೆಂಡ್ತಿ ಹೇಳ್ತಾಳೆ. ದಿಸ್ ಇಸ್ ಲೈಕ್ ದಿಸ್. ಕೊನೆಗೆ ಅಷ್ಟು ಮಾಡ್ಬೇಕ. ಥ್ಯಾಂಕ್ ಯು ಸರ್. ಗೊರಕೆ ಜೊತೆಗೆ ಡಿಸ್ಟರ್ಬ್ ಮಾಡೋರ್ನು ತೋರಿಸಿದ್ರಿ ಇವರು. ತುಂಬ ನ್ಯಾಚುರಲ್ ಆಗಿ ಗೊರಕೆ ಹೊಡಿತೀರಾ ಸರ್ ನೀವು. ಮೇಡಮ್, ಪಾಪ ತುಂಬ ವಾರ್ನಿಂಗ್ ಕೊಡ್ತಿದ್ದಾರೆ ಅವರು. ಯಾರು ಗೊರಕೆ ಹೊಡಿತೀನಿ ಅಂತ ಹೇಳಲಾ ಬೇಡ ಅಂತ ಯೋಚನೆ ಮಾಡ್ತಿದ್ದಾರೆ. ಪಕ್ಕದವರು ಬೈಸ್ಕೊಳ್ತೀಯ ಬೇಡ ಅಂತ ಇದ್ದಾರೆ. ಸೊ ಅವ್ರ ಪಾಪ ಹೆಸರು ಹೇಳಕ್ಕೆ ಹೆದರ್ಕೊಳ್ತಿದ್ದಾರೆ, ಆದರೂ ಗೊರಕೆ ಹೊಡಿತಿದ್ದಾರೆ. ಸೊ ನೀವೇ ಅರ್ಥ ಮಾಡ್ಕೊಂಬಿಡಿ ಯಾರು ಗೊರಕೆ ಅದು ಅಂತ. ತುಂಬಾ ಏರಿಳಿತಗಳು, ವೈಬ್ರೇಷನ್ ಇರುವಂಥ ಗೊರಕೆ ಇದು ಸೂಪರ್ ಆಗಿತ್ತು. ಥ್ಯಾಂಕ್ ಯು ಸರ್. ಆ್ಯಕ್ಚುಲಿ ಯು ನೋ ವಾಟ್, ಈ ಗೊರಕೆ ಹೊಡಿತಾರಲ್ಲ, ಅವಾಗವಾಗ ಗೊರಕೆ ಹೊಡಿತಾ ಇದ್ದರೆ ಪರವಾಗಿಲ್ಲ, ಹೆಂಗೋ ನಿದ್ದೆ ಬಂದ್ಬಿಡುತ್ತೆ. ಈಗ ಟ್ರೈನಲ್ಲಿ ಹೋಗ್ತಾ ಇದ್ದರೆ ಆ ಶಬ್ದ ಬರ್ತಾ ಇರ್ತೀವಿ ನೋಡಿ, ಆ ಶಬ್ದಕ್ಕೆ ನಿದ್ದೆ ಬರೋ ಥರ
ಗೊರಕೆ ಹೊಡಿತಾ ಇದ್ರೆ ಕಂಟಿನ್ಯೂಸ್ ಆಗಿ ನಿದ್ದೆ ಬರುತ್ತೆ. ಈ ಕೆಲವ್ರು ಇರ್ತಾರೆ 2 ಸತಿ ಆಮೇಲೆ 5 ನಿಮಿಷ ಸೈಲೆಂಟು. ನಾವು ನೆಕ್ಸ್ಟ್ ಒನ್ ಯಾವಾಗ ಬರುತ್ತೆ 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 ಅಂತ ಕಾಯ್ಕೊಂಡು ನಿದ್ದೆನೇ ಬರಲ್ಲ. ಥ್ಯಾಂಕ್ ಯು ಸರ್. ಆಮೇಲೆ ಇನ್ನೇನು ಹೋಯ್ತಪ್ಪ ಆಯ್ತು ಈ ಮನುಷ್ಯ ಇನ್ನು ಗೊರಕೆ ಹೊಡಿಯಲ್ಲ ಅನ್ಕೊಂಡು ಇನ್ನೇನಿರಬೇಕು ಮೆತ್ತಗೆ ಶುರುವಾಗುತ್ತೆ. ಒಳ್ಳೆ ಸೊಳ್ಳೆ ದೂರದಿಂದ ಬರ್ತಾ ಇರುತ್ತೆ ನೋಡಿ ಹಾಗೆ. ಆಮೇಲೆ ತಿರ್ಗಾ ಕಾಯ್ಬೇಕು. ಸೊ ನಮ್ಮದು ಫ್ಯಾಮಿಲಿನಲ್ಲಿ 4 ಜನ 4 ಗೊರಕೆ ಹೊಡಿತೀವಿ. ಆ ಗಾದೆ ಕೇಳಿದಿರಲ್ಲ, ತನ್ನ ಗೊರಕೆ ಹೊನ್ಗೊರಕೆ, ಮಗಳದ್ದು ಮಾಣಿಕ್ಯ, ಸೊಸೆದು ವಜ್ರ ಅಂತೆ ನೋಡಿ. ಗೊತ್ತಿಲ್ಲ. ಓಕೆ, ಎನಿವೆ ವಜ್ರ ಅಂತ ಬಂತು ಉತ್ತರ ಅಲ್ಲಿ. ದಟ್ಸ್ ರೈಟ್. ಯಾ, ಎನಿವೆ ನಮ್ಮಲ್ಲಿ ನಮ್ಮ ಮಗ ಒಂಥರ ಈ ಉಗಿ ಬಂಡಿನಲ್ಲಿ ಟ್ರೈನು ಶಿಲ್ಪಿ ಊದುತ್ತಲ್ಲ ಆ ಥರ. ಥ್ಯಾಂಕ್ ಯು. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸೋ ಥ್ಯಾಂಕ್ ಯು ಮಚ್. ಸರ್ ಮಚ್. ಆ್ಯಕ್ಚುಲಿ ಇದು ತುಂಬ ಟಫ್ ಕಾಂಪಿಟೇಷನ್ ಆಗೋಯ್ತು. KB ಕುಂಭಕರ್ಣ ಪಟ್ಟಕ್ಕೆ ಎಲ್ಲರೂ ತುಂಬ ಅರ್ಹರಾಗಿದ್ದಾರೆ. ಎಲ್ಲರೂ ಸಕ್ಕದಾಗಿ ಗೊರಕೆ ಹೊಡೆದ್ರು. ಸೊ ಏನು ಮಾಡೋಣ ಅಂತೀರಾ ನೀವು? ಆಡಿಯನ್ಸ್ ಪೋಲ್. ಎಲ್ರಿಗೂ ಚಪ್ಪಾಳೆ ಕೊಟ್ಬಿಡೋಣ, ಎಲ್ರಿಗೂ ಬಹುಮಾನ ಕೊಡೋದ, ಎಲ್ಲರಿಗೂ ಒಂದೊಂದು ಚಾಕ್ಲೇಟ್ ಕೊಟ್ಬಿಡೋಣ ಇವಿ ಹಾಗಿದ್ರೆ ಬಹುಮಾನವಾಗಿ. ಎಲ್ಲರ ಜೀವನ ಸಿಹಿಯಾಗಿರಲಿ, ನಿದ್ದೆ ಸ್ವೀಟ್ ಆಗಿರಲಿ ಅಂತ ಹೇಳಿ ಈ ಒಂದು ಬಹುಮಾನ ನಿಮಗೆ. ನೋಡ್ರಿ ನಮ್ಮ ಯಜಮಾನ್ರು ಎಷ್ಟು ಜಿಪುಣರು ಅಂತ, ಅಷ್ಟು ತಂದಿದ್ದಾರೆ. ಬಾಕ್ಸ್ ತೆಗೆದು ಒಂದೊಂದು ಚಾಕ್ಲೇಟ್ ಕೊಡ್ತಾ ಇದ್ದಾರೆ. ಜಿಪುಣ ನನ್ನ ಗಂಡ, ಏನು ಮಾಡೋಕ್ಕಾಗತ್ತೆ. ಡೆಫಿನೆಟ್ಲಿ